ನನ್ನ ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ಪೂರ್ಣಿಮಾ ಕನ್ನಡ ಜಿಜ್ಞಾಸೆ ವಾಹಿನಿಗೆ ಆರ್ಥಿಕ ಸ್ವಾಗತವನ್ನು ಬಯಸುತ್ತಾ ಇಂದಿನ ವಿಡಿಯೋವನ್ನು ಆರಂಭಿಸಲಿದ್ದೇನೆ. ಇಂದು ನಾನು ಪ್ರತಿಯೊಬ್ಬರ ಜೀವನದ ಅವಿಭಾಜ್ಯ ವಸ್ತುವಾದ ಮೊಬೈಲ್ ಬಗ್ಗೆ ಮಾಹಿತಿಯನ್ನು ನೀಡಲಿರುವೆನು. ಬಾಲಕರಿಂದ ಹಿಡಿದು ವಯೋವೃದ್ಧರವರೆಗೆ ಮೊಬೈಲ್ ಬಳಕೆ ಕಾಣಬಹುದು. ಇಂದು ನಾವು ಕಡಿಮೆ ವೆಚ್ಚದಲ್ಲಿ ದೊರೆಯುವ ಮೊಬೈಲ್ ಬಗ್ಗೆ ತಿಳಿದುಕೊಳ್ಳೋಣ. ನೀವೇನಾದ್ರೂ ಬಜೆಟ್ ಫ್ರೆಂಡ್ಲಿ 5G ಫೋನ್ ಹುಡುಕುತ್ತಿದ್ದರೆ AI ಪ್ಲಸ್ ನೋವಾ 5G ಫೋನ್ ಅನ್ನು ನಾನು ಶಿಫಾರಸು ಮಾಡುತ್ತೇನೆ. ಏಕೆಂದರೆ ನಾನು ಸಹ ಈ ಮೊಬೈಲ್ ಅನ್ನೇ ಬಳಕೆ ಮಾಡುತ್ತಿರುವೆನು. AI ಪ್ಲಸ್ ನೋವಾ 5G ಫೋನ್ ನ ವೈಶಿಷ್ಟ್ಯಗಳನ್ನು ನೋಡುವುದಾದರೆ, ವಿಡಿಯೋ ಅನುಭವಕ್ಕಾಗಿ 6.75 ಇಂಚಿನ ಪರದೆಯನ್ನು ಹೊಂದಿದೆ. ಹೆಚ್ಚು ಸ್ಮೂತ್ ಪ್ರದರ್ಶನಕ್ಕಾಗಿ 120 ಹರ್ಟ್ಜ್ ನ ರಿಫ್ರೆಶ್ ರೇಟ್ ಹೊಂದಿದೆ. ವೇಗವಾದ ಕಾರ್ಯಕ್ಷಮತೆಗಾಗಿ ಯುನಿಸಾಕ್ T8200 ಪ್ರೊಸೆಸರ್ ಅನ್ನು ಹೊಂದಿದೆ. ಹೆಚ್ಚು ಡಾಟಾ ಸಂಗ್ರಹಿಸಲು 6GB ಹಾಗೂ 8GB ಮತ್ತು 128GB ಸ್ಟೋರೇಜ್ ಹೊಂದಿದೆ. ಉತ್ತಮ ಫೋಟೋಗಳಿಗಾಗಿ 50 MP ಯ ರೇರ್ ಕ್ಯಾಮೆರಾ ಮತ್ತು 5 MP ಯ ಫ್ರಂಟ್ ಕ್ಯಾಮೆರಾವನ್ನು ಹೊಂದಿದೆ. ವೇಗವಾಗಿ ಚಾರ್ಜ್ ಮಾಡಲು 18 ವ್ಯಾಟ್ USB ಟೈಪ್ C ಚಾರ್ಜರ್ ಹೊಂದಿದೆ. ಬಳಕೆದಾರರ ಅನುಭವವನ್ನು ಹೆಚ್ಚಿಸಲು ನೆಕ್ಸ್ಟ್ ಕ್ವಾಂಟಮ್ ಆಪರೇಟಿಂಗ್ ಸಿಸ್ಟಮ್ ಅನ್ನು ಹೊಂದಿದೆ. ಸುರಕ್ಷತೆ ಮತ್ತು ಅನುಕೂಲಕ್ಕಾಗಿ ಪವರ್ ಬಟನ್ ಅನ್ನು ಫಿಂಗರ್ ಪ್ರಿಂಟ್ ಸೆನ್ಸರ್ ಆಗಿ ಬಳಸಬಹುದು. 1TB ವರೆಗೆ ವಿಸ್ತರಿಸಬಹುದಾದಂತಹ ಮೆಮೊರಿ ಸ್ಟೋರೇಜ್ ಅನ್ನು ಹೊಂದಿದೆ. ಪ್ರಸ್ತುತ ಈ ಫೋನ್ AI ಪ್ಲಸ್ ಸ್ಟೋರ್ ಹಾಗೂ ಫ್ಲಿಪ್ಕಾರ್ಟ್ ನಲ್ಲಿ ಲಭ್ಯವಿದೆ. ನಾನು ಈ ಫೋನ್ ಅನ್ನು ಫ್ಲಿಪ್ಕಾರ್ಟ್ ನಲ್ಲಿ ಖರೀದಿಸಿರುವೆನು. ನಾನು ಖರೀದಿಸುವಾಗ ಈ ಫೋನಿನ ಬೆಲೆ ಕೇವಲ 8,000 ರೂಪಾಯಿ ಇತ್ತು. ಈಗ ಕೇವಲ 2 ವಾರಗಳಲ್ಲಿ 8,999ಕ್ಕೆ ಏರಿಕೆಯಾಗಿದೆ. ನೀವೇನಾದ್ರೂ ಡಿಜಿಟಲ್ ಸ್ಟೋರ್ ನಲ್ಲಿ ಮೊಬೈಲ್ ಖರೀದಿಸುವುದಾದರೆ ಈ ಮೊಬೈಲ್ ಮಾರುಕಟ್ಟೆಗೆ ಕನಿಷ್ಠ 11,000ಕ್ಕೆ ಬರಲಿದೆ. ಕಡಿಮೆ ಬಜೆಟ್ ನಲ್ಲಿ 5G ಫೋನ್ ಹುಡುಕುವವರು ಈ ಫೋನಿನ ಲಿಂಕ್ ಡಿಸ್ಕ್ರಿಪ್ಷನ್ ನಲ್ಲಿ ಮೆನ್ಷನ್ ಮಾಡಿರುತ್ತೇನೆ. ಈ ಫೋನ್ ಯಾವ ಯಾವ ಬಣ್ಣಗಳಲ್ಲಿ ಲಭ್ಯವಿದೆ ಎಂದು ನೋಡುವುದಾದರೆ, ನೀಲಿ, ಹಸಿರು, ಕಪ್ಪು, ಗುಲಾಬಿ, ನೇರಳೆ ಈ 5 ಬಣ್ಣಗಳಲ್ಲಿ ಲಭ್ಯವಿರುತ್ತದೆ. ನಿಮಗೆ ಇಷ್ಟವಿರುವ ಬಣ್ಣದ ಫೋನ್ ಅನ್ನು ಆಯ್ಕೆ ಮಾಡಿ ಖರೀದಿಸಬಹುದಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಈ ದಿನದ ಕುತೂಹಲಕರ ವಿಷಯ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಇದೇ ರೀತಿಯ ಉಪಯುಕ್ತಕರ ಮಾಹಿತಿಗಳ ವಿಡಿಯೋಗಳಿಗಾಗಿ ತಪ್ಪದೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಕನ್ನಡದಲ್ಲಿ ಕಲಿಯೋಣ, ಕನ್ನಡದಲ್ಲಿ ಬೆಳೆಯೋಣ, ಜೊತೆಗೂಡಿ ಸಾಗೋಣ. ಕನ್ನಡ ಬಾಳಲಿ, ಕನ್ನಡ ಬೆಳಗಲಿ.